ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಂದಿನಿ ಅವಿನಾಶ್ ಕನ್ನಡ ವ್ಲಾಗ್ಸ್. ಎಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಕಂಪ್ಲೀಟ್ಲಿ ಅಬೌಟ್ ನನ್ನ ಫ್ರಿಜ್ನ ಆರ್ಗನೈಸೇಷನ್ ವಿಡಿಯೋ ಆಗಿರುತ್ತೆ. ಬನ್ನಿ ಹಾಗಿದ್ರೆ ನನ್ನ ಫ್ರಿಜ್ನ ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಎಸ್, ನಮ್ಮದು ಡಬಲ್ ಡೋರ್ ಫ್ರೀಜ್ ಈ ಥರ ಕಾಣುತ್ತೆ. ಟೋಟಲ್ ಡೋರ್ ತೆಗೆದ್ರೆ ಸೊ ಅದು 2 ನಿಮಿಷಕ್ಕೆ ಒಂದ್ಸರಿ ಸೌಂಡ್ ಆಗುತ್ತೆ. ಓಕೆ, ಫಸ್ಟು ಈಗ ಫ್ರೀಜರ್ ಸೆಕ್ಷನನ್ನು ನೋಡೋಣಂತೆ. ಇದು ನಮ್ಮ ಫ್ರೀಜರ್ ಸೆಕ್ಷನ್. ನಿಮಗೆ ನೋಡೋಕ್ಕೆ ತುಂಬ ಅನ್ನಿಸ್ತಿರ್ಬೋದು, ಬಟ್ ಇಲ್ಲ, ನಾನು ರೀಸೆಂಟಾಗಿ ನೆನ್ನೇನು ಕ್ಲೀನ್ ಮಾಡಿದ್ದೀನಿ ಫ್ರೀಜ್. ಹಾಗೆ ಇಲ್ಲಿ ನೋಡಿ, ಇದು ಈಗ ಬಟಾಣಿ ಸೀಸನ್ ಅಲ್ವಾ. ಬಟಾಣಿಯನ್ನು ನಾನು ಈ ರೀತಿ ಒಂದು 3 kg ತರಿಸಿ ಸುಲ್ದಿ ಫ್ರೀಜರಲ್ಲಿ ಇಟ್ಕೊಳ್ತೀನಿ. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತು, ಸೂಪರ್ ಮಾರ್ಕೆಟ್ಸಲ್ಲಿ ಫ್ರೋಝನ್ ಪೀಸ್ ಸಿಗತ್ತೆ. ನಾವು ಅದ್ರ ಬದಲು ಈ ಥರ ಮಾಡಿ ಇಟ್ಕೊಳ್ಬೋದು. ಹಾಗೆ ಇದು ಹಳೇದು, ಅಂದರೆ ಇದು ತಗೊಳ್ಳೋಕ್ಕಿಂತ ಮುಂಚೆದು ಒಂದ್ಸರಿ ಖಾಲಿ ಆಯಿತು. ಇದು ಸೀಸನಲ್ಲಿ ಮಾತ್ರ ಇರುತ್ತೆ, ಬಟಾಣಿ ಸೀಸನಲ್ಲಿ ಮಾತ್ರ ಇರುತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ಬಂದರೆ ಇದು ಫ್ರೆಂಚ್ ಫ್ರೈಸು, ನಗೆಟ್ಸು, ಇದು ಯೂಶಲಿ ಇರುತ್ತೆ ಫ್ರೀಸರಲ್ಲಿ ಇಡಬೇಕಲ್ಲ, ಹಾಗಾಗಿ. ಇನ್ನು ಇದು ಇಡ್ಲಿ ರವೆ ಇದು. ಹಾಗೆ ಇದು ಶಾವ್ಗೆ ಬ್ಯಾಂಬಿನೋ ಅವ್ರದ್ದು. ಇದು ಹಾಲ್ ಪೌಡರ್, ಇನ್ನು ಸ್ವಲ್ಪ ಮೈದಾ ಇದೆ. ಇದು ಕಾರ್ನ್ಫ್ಲೋರ್, ಹಾಗೆ ಇದು ಡೆಸಿಕೇಟೆಡ್ ಕೋಕೋನಟ್. ಆ್ಯಕ್ಚುಲಿ ಕಾರ್ನ್ಫ್ಲೋರ್ ಹಾಗೆ ಡೆಸಿಕೇಟೆಡ್ ಕೋಕೋನಟ್ ನಾನು ರೆಗ್ಯುಲರ್ ಆಗಿ ತರಿಸೋದಿಲ್ಲ. ಇದೆರಡು ಯಾಕಿದೆ ಅಂತಂದರೆ, ನಾನು ರೀಸೆಂಟಾಗಿ ವಿಡಿಯೋ ಹಾಕಿದ್ದೆ ನಮ್ಮ ತಂಗಿ ಪಾಪು ನಾಮಕರಣದ್ದು, ಅದರಲ್ಲಿ ಮಿಕ್ಕಿದ್ದು. ಸೊ ನಾನು ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತೊಗೊಂಡು ಬಂದೆ ಅಷ್ಟೇ. ಇದು ಇರೋದಿಲ್ಲ ಯೂಶಲಿ. ಆಮೇಲೆ ಇದೆಲ್ಲ ಮಂತ್ಲಿ ಖಾಲಿ ಆಗುತ್ತೆ. ಆ್ಯಕ್ಚುಲಿ ಎಸ್, ಮಿಲ್ಕ್ ಪೌಡರ್ ಕೂಡ ಅಷ್ಟೇ ಇರೋದಿಲ್ಲ, ಅದನ್ನು ನಾನು ರಿಮೈನಿಂಗ್ ಇತ್ತು ಅಂತ ಇಟ್ಟಿದ್ದೀನಿ. ಇನ್ನು ಇದಿಷ್ಟೇ ಯಾವಾಗಲೂ ಇರುತ್ತೆ. ಇದು ಮಂತ್ಲಿ ಇದೆಲ್ಲ ಖಾಲಿ ಆಗ್ತಾ ಇರುತ್ತೆ. ಕಾರ್ನ್ಫ್ಲೋರ್ ನೋಡಿ, ನಾನು 3 to 4 ಪ್ಯಾಕೆಟ್ಸ್ ಚೇಂಜ್ ಮಾಡಿದ್ರು ಕೂಡ ಅದು ಹಿಟ್ಟು ಬರ್ತಾನೆ ಇರುತ್ತೆ. ಸೊ ಇದನ್ನೆಲ್ಲ ಕ್ಲೀನಾಗೆ ನಾನು ಮಂತ್ಲಿ ಒನ್ಸ್ ಡೀಪ್ ಕ್ಲೀನಿಂಗ್ ಮಾಡ್ತೀನಿ. ಸೊ ಯಾವಾಗಲೂ ಕ್ಲೀನ್ ಆಗಿರುತ್ತೆ. ಇನ್ನು ಫ್ರೋಝನ್ ಇದಿಷ್ಟೇ ಐಟಮ್ಸ್ ಫ್ರೀಸರಲ್ಲಿ. ಹಾಗೆ ಇನ್ನು ಕೆಳಗಡೆ ಸೆಕ್ಷನ್ಗೆ ಬಂದರೆ ಇಲ್ಲಿ ಚೀಸ್ ಇದೆ, ಗ್ರೇಟೆಡ್ ಚೀಸ್. ಇದಕ್ಕೆಲ್ಲ ಫ್ರೀಸರ್ ಬೇಕೇ ಬೇಕಲ್ಲ, ಸೊ ಹಾಗಾಗಿ ಚೀಸು, ಇದು ಕೂಡ ಚೀಸ್, ಇದು ಮುಂಚೆದಿದು ಖಾಲಿ ಮಾಡಬೇಕು. ಇನ್ನು ಐಸ್ ಟ್ರೇ. ಯೂಶಲಿ ಚಾಕ್ಲೇಟ್ಸ್ ಏನಾದರೂ ಇದ್ರೆ ಇಲ್ಲಿ ಇಟ್ಬಿಡ್ತೀವಿ ನಾವು. ಮಕ್ಕಳಿಗೆ ತಕ್ಷಣ ಕಾಣೋದಿಲ್ಲ ಅನ್ನೋ ಕಾರಣಕ್ಕೆ ಚಾಕ್ಲೇಟ್ಸ್ ಇದ್ರೆ ಇಲ್ಲಿ ಇಟ್ಟಿರ್ತೀವಿ. ಐಸ್ ಕ್ಯೂಬ್ಸ್ನ ನಾವು ಜಸ್ಟ್ ಹಿಂಗೆ ಮಾಡಿದರೆ ಬೀಳತ್ತೆ. ಚೆನ್ನಾಗಿದೆ ಇದು ಐಸ್ ಟ್ರೇ ಸೆಕ್ಷನ್. ಇದಿಷ್ಟು ಫ್ರೀಸರಿನ ಪಾರ್ಟಲ್ಲಿ ಆಯಿತು. ಹಾಗೆ ಜಾಸ್ತಿ ಕಾಳು ಅದೆಲ್ಲ ತುಂಬಲಿಕ್ಕೆ ಹೋಗಲ್ಲ ನನಗೆ. ಮಂತ್ಲಿ ಎಷ್ಟು ಬೇಕು ಅಷ್ಟು ಮಾತ್ರ ತರಿಸಿರ್ತೀನಲ್ಲ, ಸೊ ಅನ್ನೆಸೆಸಿಟಿ ಫ್ರೀಸರಲ್ಲಿ ನಾನು ಏನು ತುಂಬಲಿಕ್ಕೆ ಹೋಗೋದಿಲ್ಲ. ಇದೆಲ್ಲ ಆಕ್ಚುಲಿ ಹುಳ ಆಗ್ಬಿಡತ್ತೆ ಅನ್ನೋ ಕಾರಣಕ್ಕಷ್ಟೇ ಇದು ಇಟ್ಕೊಳ್ತೀನಿ. ಹಾಗೆ ಇಲ್ಲಿ ಕಡಲೆ ಹಿಟ್ಟು ಕೂಡ ನಾನು ಸಾಣಿಸಿ ಇಟ್ಟಿರ್ತೀನಿ. ನಾವು ಬೋಂಡಾ ಬಜ್ಜಿ ಏನಾರ ಮಾಡುವಾಗ ತಕ್ಷಣ ತೆಕ್ಕೊಳ್ಬೋದು ಅನ್ನೋ ರೀಸನ್ಗೆ. ಇಲ್ಲಾಂದ್ರೆ ಅದೆಲ್ಲ ಹುಳುಗಳಾಗತ್ತಲ್ಲ ಬೇಗ, ಹಾಗಾಗಿ ಅಷ್ಟು ಮಾತ್ರ ಫ್ರೀಸರಲ್ಲಿ ಇರುತ್ತೆ. ಸೊ ಫ್ರೀಸರ್ ಯಾವಾಗಲೂ ಸ್ವಲ್ಪ ಸಾಮಾನಿಂದ ತುಂಬಿರುತ್ತೆ. ನೆಕ್ಸ್ಟ್ ಬರೋಣ ಫ್ರೀಸರ್ ಡೋರಿಗೆ. ಫ್ರೀಸರ್ ಡೋರಲ್ಲೂ ಅಷ್ಟೇ. ಇದು ನೋಡಿ, ನನಗೆ ಕಾಳುಗಳೆಲ್ಲ ಖಾಲಿಯಾಗಿ ಸ್ವಲ್ಪ ಉಳಿಯತ್ತಲ್ಲ ಕಡಿಮೆ ಕ್ವಾಂಟಿಟಿಲಿ, ಅಂಥದನ್ನ ನಾನು ಇಲ್ಲಿ ಇಟ್ಕೊಳ್ತೀನಿ. ಸೊ ನನಗೆ ಬೇಗ ಸಿಗುತ್ತೆ, ಕಿಚನಲ್ಲಿ ಕೆಲಸ ಮಾಡುವಾಗ ಬೇಗ ಸಿಗುತ್ತೆ. ಹಾಗೆ ನನಗೆ ನೆನಪಾಗತ್ತೆ ಖಾಲಿ ಮಾಡಬೇಕಿದೆಲ್ಲ ಅಂತ. ಬಾಕ್ಸ್ ಒಳಗಡೆ ಮೂಲೆಯಲ್ಲಿದ್ರೆ ಮರ್ತು ಹೋಗ್ಬಿಡತ್ತೆ, ಹಾಗಾಗಿ ನಾನು ಇಲ್ಲೇ ಕೈಗೆ ಸಿಗೋ ರೀತಿ ಇಟ್ಕೊಂಡಿರ್ತೀನಿ. ಹಾಗೆ ಇನ್ನು ಕೆಳಗಡೆ ಸೆಕ್ಷನಿಗೆ ಬಂದರೆ ಇದು ಕಸ್ಟರ್ಡ್ ಪೌಡರ್. ಇದು ಯೂಶಲಿ ಇದ್ದೇ ಇರುತ್ತೆ ಮನೆಯಲ್ಲಿ, ಅಂದರೆ ನಾನು ಕಸ್ಟರ್ಡ್ಸು ಅಥವಾ ಫಾಲೂದ ಎಲ್ಲ ಮಾಡ್ಲಿಕ್ಕೆ ಯೂಸ್ ಮಾಡ್ತೀನಿ. ಹಾಗೆ ಇದು ಒಂದು ಐಸ್ ಕ್ರೀಮ್ ಪೌಡರ್ ಇದೆ, ಇದೊಂದು ಫಿನಿಶ್ ಮಾಡಬೇಕು. ಇದು ಟೂಟಿ ಫ್ರೂಟಿ. ಮಕ್ಕಳು ತಿಂತಾರೆ, ಸಣ್ಣ ಮಗ ಯಾವಾಗಲಾದ್ರೂ ತಿಂತಾನೆ, ಅಥವಾ ಫಲೂದ ಮಾಡಿದಾಗ ಅಥವಾ ಸ್ವೀಟ್ ಬೀಡ ಮಾಡಿದಾಗ ಬೇಕಾಗತ್ತೆ. ಹಾಗಾಗಿ ಟೂಟಿ ಫ್ರೂಟಿ 1 ಅಥವಾ 2 ಪ್ಯಾಕ್ ಇರುತ್ತೆ. ಇನ್ನು ಇದು ಅರಿಗೇನು, ಮಕ್ಕಳ ಕೈಗೆಲ್ಲ ಈಸಿಯಾಗಿ ತಗೊಳ್ಬಾರ್ದು ಹೇಳಿರ್ತೀನಿ, ಹಾಗಾಗಿ ನನ್ನ ಮಕ್ಕಳು ತಗೊಳ್ಳಿಕ್ಕೆ ಹೋಗಲ್ಲ. ಗ್ಲಾಸ್ ಬಾಕ್ಸು. ನೆಕ್ಸ್ಟ್ ಬಂದೆ ಬಾದಾಮ್ ಪೌಡರ್. ಇದು ಕೂಡ ರೆಗ್ಯುಲರ್ ಆಗಿ ಮಂತ್ಲಿ ಒನ್ಸ್ ಒಂದು ಸ್ಮಾಲ್ ಪ್ಯಾಕ್ ತರಿಸ್ತೀನಿ. ಅಂದರೆ ಯಾರಾದರೂ ಬಂದಾಗ ಬಾದಾಮ್ ಹಾಲು ಕಾಫಿ ಟೀ ಕುಡಿಯಲ್ಲ ಅಂದರೆ ಬಾದಾಮ್ ಹಾಲು ಮಾಡ್ಕೊಡ್ಲಿಕ್ಕಾಗತ್ತೆ. ಅಥವಾ ನಮಗೆ ಕುಡಿಬೇಕನ್ಸಿದ್ರೆ ಮಕ್ಕಳಿಗೆ ಏನಾದರೂ ಇದರಿಂದ ಡೆಸರ್ಟ್ಸ್ ಅಥವಾ ಏನಾದರೂ ಮಾಡಬೇಕಾದ್ರೆ ಹಾಕ್ಲಿಕ್ಕಾಗತ್ತೆ ಅಂತ ಇದನ್ನು ರೆಗ್ಯುಲರ್ ಆಗಿ ಮಂತ್ಲಿ ಒನ್ಸ್ ರೇಷನ್ ಜೊತೆಗೆ ತರಿಸಿರ್ತೀನಿ. ಇನ್ನು ಇಲ್ಲಿರುವಂಥದ್ದು ಗಸಗಸೆನ ಹಾಗೆ ಇಟ್ಟರೆ ಹುಳುಗಳಾಗತ್ತೆ. ಸೊ ನಾನು ಹುರಿದ್ಬಿಟ್ಟು ಈ ರೀತಿ ಫ್ರೀಸರಲ್ಲಿ ಇಡ್ತೀನಿ. ಇದನ್ನು ಸಂದಿಗೆಲ್ಲೂ ಸೇರಿಸ್ಲಿಕ್ಕೆ ಹೋಗಲ್ಲ. ನನಗೆ ಡೋರ್ ತೆಗೆದು ಅಂದ ತಕ್ಷಣ ಇಲ್ಲಿರುತ್ತೆ, ತಗೊಂಡು ಯೂಸ್ ಮಾಡ್ಕೊಳ್ತೀನಿ. ಇನ್ನು ಕೆಳಗಡೆ ಏನಿದೆ, ಇದು ಸಂಕ್ರಾಂತಿಲಿ ಬಳಸುವಲ್ಲದ ಕಾಳು. ಹಾಗೆ ಟೂತ್ ಪಿಕ್, ಒಂದು ಸಣ್ಣ ಬಾಕ್ಸಲ್ಲಿ ಟೂತ್ ಪಿಕ್ದೆ ಬಾಕ್ಸು. ಇದು ಅಷ್ಟೇ, ನಮಗೆ ತಕ್ಷಣ ಇಲ್ಲಿರುತ್ತೆ ಅಂತ ಗೊತ್ತಿರುತ್ತೆ, ಬೇಕಾದಾಗ ತಗೊಂಡ್ಬಿಡ್ತಾರೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಅಂದರೆ ನಾವು ಪಿಜ್ಜಾ ತರಿಸ್ದಾಗೆಲ್ಲ ಆರಿಗ್ಯಾನೋ ಅಥವಾ ಏನಾದರೂ
ಪೌಡರ್ಸ್ ಉಳಿದಿದ್ರೆ ನೋಡಿ, ಮ್ಯಾಗಿ ಮಸಾಲ, ಆಮೇಲೆ ಇದು ಫ್ರೆಂಚ್ ಫ್ರೈಸ್ದು ಮಕ್ಕೇನ್ಸ್ ಅವ್ರದ್ದು ಅದರದ್ದು ಪೌಡರ್ ಉಳಿದಿದ್ರೆ ಇದನ್ನ ಇಲ್ಲಿ ಇಟ್ಕೊಂಡಿರ್ತೀನಿ. ಸೊ ಬೇಕಾದಾಗ ಈಸಿಯಾಗಿ ತಗೊಳುತ್ತೆ. ಸೊ ಸಿಂಪಲ್, ಕಡಿಮೆ ಐಟಮ್ಸ್ ಮಾತ್ರ ಇರುತ್ತೆ. ಇನ್ನು ಐಸ್ ಕ್ರೀಮು, ಚಾಕ್ಲೇಟ್ಸ್ ಎಲ್ಲ ರೆಗ್ಯುಲರ್ ಖಂಡಿತ ನಮ್ಮ ಮನೇಲಿ ಇರೋದಿಲ್ಲ, ತುಂಬಾ ರೇರ್. ಇದ್ರೆ ತಿಂತಾರೆ ತುಂಬಾ ಮಕ್ಕಳು ಅನ್ನೋ ಕಾರಣಕ್ಕೆ ಜಾಸ್ತಿ ನಾವೇನು ತಂದು ಇಟ್ಕೊಳ್ಳೋದಿಲ್ಲ. ಅವ್ರಿಗೆ ಎಷ್ಟು ಬೇಕೋ ಆ ಟೈಮ್ಗೆ ಅಷ್ಟು ಮಾತ್ರ ಕೊಡಿಸ್ಬಿಡ್ತೀವಿ. ಸಮ್ಮರ್ ಅಲ್ಲಿ ಮಾತ್ರ ಯಾವಾಗ್ಲಾದ್ರೂ ಐಸ್ ಕ್ರೀಮ್ಸ್ ತುಂಬಾ ರೇರ್ ಆಗಿ ಇರುತ್ತೆ. ಇದಿಷ್ಟು ಫ್ರೀಜರ್ ಸೆಕ್ಷನ್ ಆಯ್ತು. ನೆಕ್ಸ್ಟ್ ಬರೋಣ ಫ್ರಿಜ್ ಸೆಕ್ಷನ್ಗೆ. ನೋಡಿ, ಫ್ರಿಜ್ ಅಲ್ಲಿ ಈ ರೀತಿ ಇದೆ ನಮ್ದು 3 ಕಂಪಾರ್ಟ್ಮೆಂಟ್ ಫ್ರಿಜ್. ಬನ್ನಿ ಹೇಗೆ ಆರ್ಗನೈಸ್ ಮಾಡಿದೀನಿ ಅಂತ ನೋಡೋಣಂತೆ. ಇದು ಫಸ್ಟ್ ಟ್ರ್ಯಾಕ್. ಇದು ಟಫನ್ ಗ್ಲಾಸ್, ವೇಟ್ ಎಷ್ಟಾದ್ರೂ ತಡೆಯುತ್ತೆ. ಬಟ್ ನಾನು ಹಾಗಂತ ಹೇಳಿ ಏನು ವೇಟ್ ಜಾಸ್ತಿ ಇಡೋದಿಲ್ಲ. ಇಲ್ಲಿ ಇದು ಸ್ವಲ್ಪ ಸ್ಪೇಸ್ ಹೈಟ್ ಕಡಿಮೆ ಇರೋದ್ರಿಂದ ಒಂದು 6 ಇಂಚಸ್ ಇದೆ. ನಾನು ಈ ರೀತಿ ರೆಕ್ಟಾಂಗಲ್ ಬಾಕ್ಸಸ್ ನ ಯೂಸ್ ಮಾಡಿದ್ದೀನಿ. ಇಲ್ಲಿ ಏನಿರುತ್ತೆ ಅಂದ್ರೆ, ಈ ಬಾಕ್ಸ್ ಅಲ್ಲಿ ಹಸಿ ಮೆಣಸಿನ್ಕಾಯಿ ಇರುತ್ತೆ. ಇದು ಓಪನ್ ಆಗಿದೆ, ಹಸಿ ಮೆಣಸಿನ್ಕಾಯಿ ಇದೆ ನೋಡಿ ಇಲ್ಲಿ. ನಾನು ಈ ರೀತಿ ಕೆಳಗೆ ಹಾಗೆ ಮೇಲೆ ಎರಡೂ ಕಡೆ ಟಿಶ್ಯೂ ಪೇಪರ್ ಹಾಕಿ ಚೆನ್ನಾಗಿ ತೊಳೆದು, ತೊಟ್ಟೆಲ್ಲ ನೀರೆಲ್ಲ ಡ್ರೈ ಆದ್ಮೇಲೆ ತೊಟ್ಟು ತೆಗೆದು ಈ ರೀತಿ ಟಿಶ್ಯೂ ಪೇಪರ್ ಹಾಕಿ ಇಟ್ಬಿಡ್ತೀನಿ. ಸೊ ನನಗಿದು ಮೆಣಸಿನಕಾಯಿ ಒಂದು 15 ಡೇಸ್. ಹಾಗೆ ಇದರಲ್ಲಿ ಇದು ಹಸಿ ಶುಂಠಿ, ಇದು ಕೂಡ ಕೊತ್ತಂಬರಿ ಕ್ಲೀನ್ ಮಾಡಿ ಟಿಶ್ಯೂ ಪೇಪರ್ ಹಾಕಿ ಇಟ್ಟಿದ್ದೀನಿ. ಹಾಗೆ ಇದು ಉಪ್ಪಿನಕಾಯಿ. ಆಕ್ಚುಲಿ ಈ ಬಾಕ್ಸ್ ಅಲ್ಲಿ ಇಡ್ಲಿಕ್ಕಿಲ್ಲ, ನಮ್ಮ ಅಮ್ಮ ಕೊಟ್ಟಿದ್ರು, ನಂಗೆ ಚೇಂಜ್ ಮಾಡಬೇಕು, ಮಾಡಿಲ್ಲ. ಹಾಗೆ ನೋಡಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು 1 ವಾರಕ್ಕಾಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಮಾಡಿ ಇಟ್ಬಿಡ್ತೀನಿ. ಇದಿಷ್ಟು ಫಸ್ಟ್ ಕಂಪಾರ್ಟ್ಮೆಂಟ್, ಯಾವಾಗ್ಲೂ ಹೀಗೆ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ರೆ ಇನ್ನು ಸೆಕೆಂಡ್ ಒನ್. ಇಲ್ಲಿ ಹಾಲು ಕಾಯಿಸ್ಕೊಳ್ಳೋದು 4 o'clock ಈವ್ನಿಂಗ್ ಹಾಗಾಗಿ ತಂದ ತಕ್ಷಣ ಈ ರೀತಿ ಒಂದು ಬೌಲಲ್ಲಿ ಹಾಕಿಡ್ತೀನಿ. ನಾಗ್ಲೇ ಇದ್ದಾಗ ಇದು ಟಫನ್ ಗ್ಲಾಸ್, ಒಡೆದೋಗೋದ ತರ ಎಲ್ಲ ಏನೂ ಆಗೋದಿಲ್ಲ. ಹಾಗೆ ಇದು ಬಂದ್ಬಿಟ್ಟು ಬಟರ್, ಇದು ಬಟರ್, ಹಾಗೆ ಇದು ಕೂಡ ಬಟರ್. ಇದು ದೇವರಿಗೆ ಕಾಯಿಸ್ಬೇಕು ತುಪ್ಪ. ಸೊ ಇದೆರಡು ಇರಲಿ. ಇದು ಅಡಿಗೆಗೆಲ್ಲ ಬಳಸುವಂಥದ್ದು, ಅಂದ್ರೆ ದೋಸೆಗೆಲ್ಲ ಹಾಕೊಳ್ಳೋದು. ಇದು ನಾನು ಎಕ್ಸ್ಟ್ರಾ ಈ ಚಾಕೋ ನಟ್ಸ್ ಇಂದು ಬಾಕ್ಸಸ್ ಬಂದಿರುತ್ತಲ್ಲ, ಇದನ್ನ ನಾನು ರಿಯೂಸ್ ಮಾಡ್ಕೊಳ್ತೀನಿ. ಅಂದ್ರೆ ಏನಾದ್ರು ಲೆಫ್ಟ್ ಓವರ್ ಇದ್ರೆ ಹಾಕಿಡ್ಲಿಕ್ಕೆ. ತುಂಬಾ ದಿವಸ ಏನು ಇಡ್ಲಿಲ್ಲ, 1 ದಿವಸ ಎಲ್ಲ ಇಡೋಕಷ್ಟೇ. ಅದನ್ನ ಯೂಸ್ ಮಾಡ್ಕೊಳ್ತೀನಿ. ಟ್ರಾನ್ಸ್ಪರೆಂಟ್ ಇರುತ್ತೆ, ನಮಗೆ ಬೇಗ ಕೂಡ ಗೊತ್ತಾಗುತ್ತಲ್ಲ. ಹಾಗಾಗಿ ಇದನ್ನ ಇವತ್ತು ನಾನು ಖಾಲಿ ಮಾಡ್ತೇನೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೆಂಪು ಚಟ್ನಿ. ಯೂಶಲಿ ಇದು ಇದ್ದೇ ಇರುತ್ತೆ, ಕೆಂಪು ಚಟ್ನಿ ಅಥವಾ ಮಾವಿನಕಾಯಿ ಚಟ್ನಿ ಏನಾದರೂ ಒಂದು ಇರುತ್ತೆ. ಹಾಗೆ ಇದು ಪುದೀನಾ ಚಟ್ನಿ, ಇದನ್ನ ನಾವು ಪಲಾವ್ಗೆಲ್ಲ ಕೂಡ ಬಳಸ್ಕೊಳ್ಬೋದು. ಹಾಗೆ ಮಿಲ್ಕ್ ಮೇಡ್, ಪಾಯಸ ಏನಾದರೂ ಮಾಡಿದಾಗ ತರಿಸ್ತೀನಿ. ರೆಗ್ಯುಲರ್ ಆಗಿ ಇರೋದಿಲ್ಲ, ಯಾವಾಗಾದ್ರೂ ಒಮ್ಮೊಮ್ಮೆ ಇರುತ್ತೆ ಅಷ್ಟೇ ಫ್ರಿಜ್ಜಲ್ಲಿ. ಇನ್ನು ಇದಿಷ್ಟೇ. ಇನ್ನು ಲೆಫ್ಟ್ ಓವರ್ ಅಂತ ಬಂದ್ರೆ ನಮ್ಮ ಫ್ರಿಜ್ಜಲ್ಲಿ ಲೆಫ್ಟ್ ಓವರ್ ಏನು ಇರೋದಿಲ್ಲ, ಹೆಚ್ಚಾಗಿ ತುಂಬಾನೇ ಕಡಿಮೆ. ಇನ್ನು ನೆಕ್ಸ್ಟ್ ಬಂದ್ರೆ ಈ ಕಂಪಾರ್ಟ್ಮೆಂಟ್ ಕೆಳಗೆ ಒಂದು ಡ್ರಾಯರ್ ಕೊಟ್ಟಿದ್ದಾರೆ. ಸೊ ಇದು ಟ್ರಾನ್ಸ್ಪರೆಂಟ್ ಡ್ರಾಯರ್. ನಾನು ಇದರಲ್ಲಿ ಬೇರೆ ಏನು ಇಡ್ಲಿಕ್ಕೆ ಹೋಗಲ್ಲ, ಟೊಮೆಟೊಸ್ ಮಾತ್ರ ಇಡ್ತೀನಿ. ಈಸಿ ಆಗುತ್ತೆ. ಟೊಮೆಟೊನ ಬೇರೆ ತರಕಾರಿಗಳ ಜೊತೆ ಮಿಕ್ಸ್ ಮಾಡ್ಲಿಕ್ಕೆ ಹೋಗಲ್ಲ. ಟೊಮೆಟೊ ಒಂದು ಸೆಪರೇಟ್ ಆಗಿ ಇಲ್ಲಿ ಇರುತ್ತೆ, ಬೇಕಾದಾಗ ತಕ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಬಂದ್ರೆ ಲಾಸ್ಟ್ ಕಂಪಾರ್ಟ್ಮೆಂಟ್. ಇದು ನಾನು ಎಷ್ಟು ಕೇರ್ಫುಲ್ ಆಗಿ ಮೇಂಟೈನ್ ಮಾಡಿನಿ, ಬಟ್ ಇಲ್ಲಿ ಒಂದು ಬ್ರೇಕ್ ಆಗಿದೆ. ಸೊ ಹಾಗಾಗಿ ಇಲ್ಲಿ ನಾನು ಜಾಸ್ತಿ ವೆಯ್ಟ್ ಏನು ಇಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿರುವಂಥದ್ದು ಗ್ರೇಪ್ಸ್ ತೊಳೆದು ಇಟ್ಟಿದ್ದೀನಿ. ಹೊರಗಿಟ್ರೆ ಗೊತ್ತಲ್ಲ, ಗ್ರೇಪ್ಸ್ ಬೇಗ ಹಾಳಾಗತ್ತೆ, ಹಾಗಾಗಿ ತೊಳೆದು ಇಲ್ಲಿರ್ತೀನಿ, ಗ್ರೇಪ್ಸ್ ತಂದ್ರೆ ಮಾತ್ರ. ಆಮೇಲೆ ಇದು ಬಂದ್ಬಿಟ್ಟು ಕೊಬ್ಬರಿ ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಳ್ತೀನಿ. ಚಟ್ನಿಗೆ ಅಥವಾ ಸಾಂಬಾರ್ಗೆಲ್ಲ ರುಬ್ಕೊಂಡು ಹಾಕೊಳ್ಬಹುದು ಈಸಿಯಾಗಿ. ಆಮೇಲೆ ಈ ಬಾಕ್ಸ್ ಇದಲ್ಲ, ಇದು 4 ನಾನು ಸ್ಪಾರಲ್ ತಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ ಬಾಕ್ಸಸ್, ಏನಾದ್ರೂ ಸ್ಟೋರ್ ಮಾಡ್ಲಿಕ್ಕೆ. ಸೊ ಇದು ಹಾಗೆ ಇದರಲ್ಲಿ ಬಂದ್ರೆ ನಾನು ಎಕ್ಸ್ಟ್ರಾ ಸ್ಟೀಲ್ ಬಾಕ್ಸ್ ಇತ್ತು, ಹಾಗಾಗಿ ಇದನ್ನ ಹೊರಗಡೆ ಏನು ಹಾಕ್ಲಿಕ್ಕೆ ಇಡ್ಲಿಕ್ಕಿಲ್ಲ, ಹಾಗಾಗಿ ಹಳೇದಿತ್ತು. ಇದರಲ್ಲಿ ವಾಟರ್ಮೆಲನ್ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಇನ್ನು ಬಿಸಿಲು ಜಾಸ್ತಿ ಆಗ್ತಿದೆಯಲ್ಲ, ಬೇಕಾದಾಗ ತಗೊಂಡು ತಿಂತಾರೆ. ಹಾಗೆ ಇದು ಉಪ್ಪಿನಕಾಯಿ, ಮನೆಯಲ್ಲಿ ಹಾಕಿದ ಉಪ್ಪಿನಕಾಯಿ. ಇದು ಆಲ್ಮೋಸ್ಟ್ ಇದು ತುಂಬಾ ದಿವಸ ಆಯ್ತು ಹಾಕಿ, 1 ವರ್ಷ ಆಗ್ತಾ ಇಲ್ಲ, 1 ವರ್ಷ ಆಗಿಲ್ಲ. ಮೇ ತಿಂಗಳ ಬಂದ್ರೆ 1 ವರ್ಷ ಆಗತ್ತೆ, ಏಪ್ರಿಲ್ ಮೇ ಬಂದ್ರೆ. ಹಾಗೆ ಇದು ಬೆಲ್ಲನ ಪೌಡರ್ ಮಾಡಿ ಇಟ್ಕೊಳ್ತೀನಿ. ಸೊ ಇಷ್ಟೇ, ಕ್ಲೀನ್ ಆಗೇ ಇದೆ. ಅನ್ನೆಸಿಟಿ ನಾನು ಆಗ್ಲೇ ಹೇಳಿದಾಗ ಏನೂ ತುಂಬೋದಿಲ್ಲ, ಯಾವ ಹಿಟ್ಟುಗಳು ಏನೂ ತುಂಬೋದಿಲ್ಲ. ನಂಗೆ ಎಷ್ಟು ಬೇಕು ಅಷ್ಟೇ ರೇಷನ್ ತರಿಸ್ಕೊಂಡು ಅಷ್ಟೇ ಕ್ಲೀನ್ ಮಾಡಿ ಖಾಲಿ ಮಾಡಿ ಇಟ್ಬಿಡ್ತೀನಿ. ಮಂತ್ಲಿ ಒನ್ಸ್ ಡೀಪ್ ಕ್ಲೀನ್ ಮಾಡ್ಕೊಳ್ತೀನಿ. ಇದೆಲ್ಲ ತೆಗಿಬೋದು, ಈ ಕಂಪಾರ್ಟ್ಮೆಂಟ್ ಇದೆಲ್ಲ ತೆಗಿಬೋದು. ತೆಗೆದುಬಿಟ್ಟು ಡೀಪ್ ಕ್ಲೀನ್ ಮಾಡಿ ಇಡ್ತೀನಿ. ಹಾಗೆ ಇನ್ನೊಂದು ಟಿಪ್ ಏನಂದ್ರೆ, ಫ್ರಿಜ್ನ ನೀವು ಕ್ಲೀನ್ ಮಾಡುವಾಗ ನೆನಪಿರ್ಲಿ, ಯಾವಾಗಲೂ ಮೇನ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಸ್ವಿಚ್ ಆನ್ ಮಾಡ್ಕೊಳ್ಬೇಡಿ. ನಾನು ಈಗಲೂ ವಿಡಿಯೋ ಮಾಡುವಾಗ ಕೂಡ ಸ್ವಿಚ್ ಆಫ್ ಮಾಡಿದ್ದೀನಿ, ಯಾಕಂದ್ರೆ ಎವ್ರಿ 2 minutes or 1 minute ಅದು ನಮಗೆ ಕಾಷನ್ ಕೊಡ್ತಾ ಇರತ್ತೆ. ಸೊ ಇದಿಷ್ಟು ಕಂಪಾರ್ಟ್ಮೆಂಟ್ಸ್ ಆಯ್ತು. ಇನ್ನು ನೆಕ್ಸ್ಟ್ ಬರೋಣ ಫ್ರೆಶ್ ಝೋನ್ಗೆ, ಅಂದ್ರೆ ವೆಜಿಟೇಬಲ್ ಬಾಕ್ಸ್.
ನಾನು ವೆಜಿಟೇಬಲ್ ಬಾಕ್ಸ್ ನೋಡಿ ಎಷ್ಟಿದೆ ಅಂತಂದ್ಬಿಟ್ಟು ಹೊರಗಡೆಯಿಂದ ತೋರಿಸ್ತೀನಿ. ಸೊ ಫುಲ್ ಟ್ರಾನ್ಸ್ಪರೆಂಟ್ ಇದೆ. ಇದರಲ್ಲಿ ಏನೇನಿದೆ ಅಂತಂದ್ರೆ ತುಂಬಾ ಸಿಂಪಲ್. ಒಂದು 3 ರಿಂದ 4 ತರ ತರಕಾರಿ ಇರುತ್ತೆ. ಕ್ಯಾರೆಟ್ ಕಂಪಲ್ಸರಿ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಯೂಶಲಿ ಕ್ಯಾಪ್ಸಿಕಮ್ ಇರುತ್ತೆ. ಕ್ಯಾರೆಟ್ ಕ್ಯಾಪ್ಸಿಕಮ್ಮು ಆಮೇಲೆ ಒಂದು 2 ಮೂಲಂಗಿ ಉಳಿದಿರೋದು ಇದ್ರಲ್ಲಿದೆ ಕೆಳಗಡೆ. ಈ ರೀತಿ ಕಾಟನ್ ಬ್ಯಾಗ್ ಅಲ್ಲಿ ಹಾಕಿಡಬೇಕು. ಅಥವಾ ನಿಮಗೆ ಸ್ಪಾರಲ್ ಎಲ್ಲ ತಗೊಂಡ್ರೆ ಒಂದು ವೈಟ್ ಕಲರ್ ಪೇಪರ್ ಅಲ್ಲಿ ಅಂದ್ರೆ ಪೇಪರ್ ಬ್ಯಾಗ್ ಅಲ್ಲಿ ರ್ಯಾಪ್ ಮಾಡಿ ಕೊಡ್ತಾರೆ, ಅದ್ರ ಜೊತೆಗೆ ಇಡಿ. ಅಥವಾ ಈ ರೀತಿ ಒಂದು ಕಾಟನ್ ಬ್ಯಾಗ್ ಅಲ್ಲಿ ಇಟ್ಕೊಳ್ಳಿ. ನಾನು ನೋಡಿ ಈ ರೀತಿ ವೈಟ್ ಕಾಟನ್ ಬ್ಯಾಗ್ಸ್ ಇರತ್ತಲ್ಲ, ಇದರಲ್ಲಿ ವೆಜಿಟೇಬಲ್ಸ್ ನ ಹಾಕಿಡ್ತೀನಿ. ಸೊ ಅದು ನೀರು ಹೊಡಿಯೋದು ಹಾಳಾಗೋದು ಆಗೋದಿಲ್ಲ. ಹಾಗೆ ಇದು ನೆನ್ನೆ ತಗೊಂಡ್ ಬಂದಿಟ್ಟಿರೋದು. ಇನ್ನೇನು 2 ಡೇಸ್ ಒಳಗಡೆ ಇದೆಲ್ಲ ಖಾಲಿ ಆಗತ್ತೆ. ಸಾಂಬಾರೆಲ್ಲ ಮಾಡಿದ್ರೆ ಇದು ಖಾಲಿ ಆಗತ್ತೆ. ಹಾಗೆ ಸ್ವಲ್ಪ ದೇವರಿಗೆ ಹೂ. ಇನ್ನು ಈ ಬಾಕ್ಸ್ ಇದೆ ಅಲ್ಲ, ಈ ಬಾಕ್ಸ್ ಅಲ್ಲಿ ನಾನು ಕಾಳು ಹಾಕಿದ್ದೀನಿ. ಇವಾಗ್ಲೇ ಕೊಬ್ಬರಿ ನೋಡಿದ್ರಲ್ಲ, ಅದೇ ತರದ್ ಇನ್ನೊಂದು ಬಾಕ್ಸ್. ಇದರಲ್ಲಿ ಅವರೆಕಾಳಿದೆ. ಹಾಗೆ ಇಲ್ಲಿ ಕೆಳಗಡೆ ಇನ್ನೊಂದು ಬಾಕ್ಸ್ ಇದೆ, ಇದರಲ್ಲಿ ಬೀನ್ಸ್ ಕಾಳಿದೆ. ಸೊ ಇದೆರಡು ಇಲ್ಲೇ ಇರುತ್ತೆ. ನನ್ನ ಅಡಿಗೆಗೆ ಬೇಕಾದ ತರಕಾರಿಗಳ ಸೆಕ್ಷನ್ ಎಲ್ಲ ಇಲ್ಲೇ ಇರುತ್ತೆ. ಆಮೇಲೆ ಸೌತೆಕಾಯಿ ಕೂಡ ಯೂಶಲಿ ಇದ್ದೇ ಇರುತ್ತೆ. ಸೌತೆಕಾಯಿ ಇದಿಷ್ಟು ಫ್ರೆಶ್ ಝೋನ್. ಸೊ ಫ್ರೆಶ್ ಝೋನ್ ವೆಜಿಟೇಬಲ್ ಬಾಕ್ಸ್. ಸೊ ಈ ರೀತಿ ಸಿಂಪಲ್ ಆಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಡೋರ್ ಸೆಕ್ಷನ್ ಬರೋದಾದ್ರೆ ಡೋರ್ನ ಕೂಡ ಆರ್ಗನೈಸ್ ಮಾಡಿ ಇಟ್ಕೊಂಡು ತೋರಿಸಿ ನೋಡಿ. ಇದು ಎಗ್ ಟ್ರೇ. ಸ್ಟ್ರಾಬೆರಿ ತಂದಿದ್ವಿ. ಸೊ ಇದೊಂದು ಮಿಕ್ಕಿದೆ. ಹಾಗೆ ಇಲ್ಲಿ ಏನು ಇರೋದಿಲ್ಲ. ಯೂಶಲಿ ಎಗ್ಸ್ ಅಥವಾ ಲೆಮನ್ ಇದ್ರೆ ಇರತ್ತಷ್ಟೇ. ನೆಕ್ಸ್ಟ್ ಬಂದ್ಬಿಟ್ಟು ಈ ಕಡೆ ನೋಡಿ ಪನ್ನೀರ್ ಏನಾದರೂ ಇದ್ದಾಗ ಇಲ್ಲಿ ಇಟ್ಟಿರ್ತೀನಿ. ಪನ್ನೀರ್ ಇದೆ, ಇಲ್ಲಿ 2 ಪ್ಯಾಕ್ ಪನ್ನೀರ್ ಇದೆ. ಹಾಗೆ ಚೀಸ್ ಇದೆ. ಚೀಸ್ ನನ್ನ ಮಗ ಯೂಶಲಿ ತಿನ್ಲಿಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ ಅವನಿಗೆ 2 ಡೇಸ್ ಒನ್ಸ್ ಒಂದೊಂದು ಸ್ಲೈಸ್ ಚೀಸ್ ಕೊಡ್ತೀನಿ. ಹಾಗೆ ಪನ್ನೀರು 1-2 ಸರಿ ಏನಾದರೂ ಮಾಡ್ಲಿಕ್ಕಾಗತ್ತೆ. ಚೀಸ್ ಮತ್ತೆ ಪನ್ನೀರ್ ಹ್ಯಾಂಡಿಗೆ ಇರುತ್ತೆ, ಬೇಗ ಕೈಗೆ ಸಿಗತ್ತೆ. ಹಾಗಾಗಿ ಇಲ್ಲಿ ಇಟ್ಟಿರ್ತೀನಿ. ಇನ್ನು ನೆಕ್ಸ್ಟ್ ಬಂದ್ರೆ ಇಲ್ಲಿ ನೋಡಿ, ಇದೆಲ್ಲ ಕೆಚಪ್ಸ್ ಸಾರಿ ಫ್ರೂಟ್ ಜಾಮಿಂದು ಬಾಟಲ್ಸ್. ಇದರಲ್ಲಿ ಜಾಮ್ ಇದೆ, ಹೊಸ ಬಾಟಲ್ ಇದು ಜಾಮ್ ಇದೆ. ಇದು ಅದೇ ರೀತಿ ಉಳಿದಿರುವಂತ ಬಾಟಲ್ಸ್ ಅಂದ್ರೆ ಹಳೆ ಬಾಟಲ್ಸ್ ನ ರೀಯೂಸ್ ಮಾಡ್ಕೊಂಡಿದೀನಿ, ಗ್ಲಾಸ್ ಬಾಟಲ್ಸ್ ಎಲ್ಲ. ಹಾಗಾಗಿ ಇದರಲ್ಲಿ ಗುಲ್ಕನ್ ಇದೆ. ಅಂಡ್ ಇದು ಹನಿ, ಗಟ್ಟಿ ಆಗ್ಬಿಟ್ಟಿದೆ ಹನಿ. ಇದು ಅಡಿಕೆ ಬಿಡ ಎಲ್ಲ ಮಾಡಿದಾಗ ಯೂಸ್ ಮಾಡ್ತೀವಿ. ಅಥವಾ ಯಾರಾದ್ರೂ ಮನೆಗೆ ಬಂದವರು ನಾನ್ ವೆಜ್ ತಿಂದಾಗ ಅಡಿಕೆ ತಿಂತೀವಿ ಅಂದ್ರೆ ಕೊಡ್ಲಿಕ್ಕೆ ಆಗತ್ತೆ ಅಂತ. ಹಾಗೆ ಇದು ಬಂದ್ಬಿಟ್ಟು ಪೀನಟ್ ಬಟರ್. ಸಾಸಸ್ ಇದೆ, ಗ್ರೀನ್ ಚಿಲ್ಲಿ ಸಾಸು, ಸೋಯಾ ಸಾಸು. ಹಾಗೆ ಇದು ವಿನೆಗರ್. ಯೂಶಲಿ ಏನಾದ್ರು ಮಂಚೂರಿಯಸ್, ಫ್ರೈಡ್ ರೈಸ್ ಎಲ್ಲ ಮಾಡಿದಾಗ ಯೂಸ್ ಮಾಡ್ತೀವಿ. ಹಾಗೆ ಇದು ಬಂದ್ಬಿಟ್ಟು ಚಾಕು ಸ್ಪ್ರೆಡ್. ಇನ್ನ ಕೆಳಗಡೆ ಬಂದ್ರೆ ಇಲ್ಲಿ ಪಲ್ಯ ಪೌಡರ್. ಇದು ಒಂದ್ಸರಿ ಮಾಡಿಟ್ರೆ 6 ಮಂತ್ಸ್ ಬರುತ್ತೆ. ನಾನು ಒಂದ್ಸರಿ ಮಾಡಿ ಇಟ್ಕೊಂಡ್ ಬಿಡ್ತೀನಿ. ಇದರ ರೆಸಿಪಿ ಶಿವಮೊಗ್ಗ ರೆಸಿಪೀಸ್ ಅಲ್ಲಿ ಇದೆ, ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಹಾಕಿರ್ತೀನಿ. ಹಾಗೆ ಇದು ಡೇಟ್ಸ್ ಅಂಡ್ ಇದು ಮಯೋನೀಸ್. ಸ್ಯಾಂಡ್ವಿಚಸ್ ಎಲ್ಲ ಮಾಡಿದಾಗ ಮಯೋನೀಸ್. ಹಾಗೆ ಇಲ್ಲಿ ಇದೊಂದು ಸೆಜ್ವಾನ್ ಸಾಸ್ ಇದೆ. ಮತ್ತೆ ಇಲ್ಲಿ ಗ್ಲುಕಾನ್ ಡಿ, ಗ್ಲೂಕೋಸ್ ಪೌಡರ್ ಅಂಡ್ ಇದು ಒಂದು ಟೊಮೆಟೊ ಕೆಚಪ್. ಇಷ್ಟೇ. ಇನ್ನು ನೀರೆಲ್ಲ ಇಡ್ತೀರಾ ಅಂದ್ರೆ ಖಂಡಿತ ನೀರೆಲ್ಲ ಇಡೋದಿಲ್ಲ. ಅದು ಸಮ್ಮರ್ ಪೀಕ್ ಇರುತ್ತಲ್ಲ ಅವಾಗ ಮಾತ್ರ ನಾವು ನೀರೆಲ್ಲ ಇಟ್ಕೊಳ್ಳೋದು. ಫ್ರಿಜ್ ನೀರು ಕುಡಿಯೋದು ಏನಷ್ಟು ಒಳ್ಳೇದಲ್ಲ ಆರೋಗ್ಯಕ್ಕೆ. ಹಾಗಾಗಿ ನೀರೆಲ್ಲ ರೆಗ್ಯುಲರ್ ಆಗಿ ಇಡ್ಲಿಕ್ಕೆ ಹೋಗಲ್ಲ ನಮಗೆ. ಆದ್ರೆ ಐಸ್ ಕ್ಯೂಬ್ಸ್ ಇರುತ್ತಲ್ಲ. ಸೊ ಹಾಗಾಗಿ ನಮಗೆ ನನ್ನ ಹಸ್ಬೆಂಡ್ಗೆ ಏನಾದ್ರು ನೀರು ಬೇಕು ಅಂದ್ರೆ 1 ಅವರ್ ಮುಂಚೆ ನಾನು ಒಂದು ಗ್ಲಾಸ್ ನೀರನ್ನ ಫ್ರೀಸರ್ ಅಲ್ಲಿ ಇಟ್ಕೊಂಡ್ ಬಿಡ್ತೀನಿ ಅಷ್ಟೇ. ಅದನ್ನೇ ಮಿಕ್ಸ್ ಮಾಡಿ ಕುಡಿದ್ರೆ ಆಯ್ತು, ನೀರೆಲ್ಲ ಇಡ್ಲಿಕ್ಕೆ ಹೋಗೋದಿಲ್ಲ. ಹೀಗಿದೆ ನೋಡಿ ನಮ್ಮ ಸ್ಮಾರ್ಟ್ ಫ್ರಿಜ್ ಆರ್ಗನೈಸೇಷನ್. ಸೊ ನಾನಿಲ್ಲಿ ಅನ್ನೆಸಿಟಿ ಏನು ತುಂಬಿಲ್ಲ, ಕ್ಲೀನ್ ಆಗಿ ಎಷ್ಟು ಬೇಕಷ್ಟು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಎಸ್ ಫ್ರೆಂಡ್ಸ್, ನೋಡಿದ್ರಿ ಅಲ್ಲ, ನಾನು ಸಿಂಪಲ್ ಆಗಿ ಕ್ಲೀನ್ ಆಗಿ ಫ್ರಿಜ್ ನ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆದಷ್ಟು ಫ್ರಿಜ್ ಇದೆ ಅಂತ ಏನು ತುಂಬಲಿಕ್ಕೆ ಹೋಗಬಾರ್ದು. ಏನು ಅದರೊಳಗೆ ಇಡ್ಲೇಬೇಕು ಅನ್ನೋಂಥದ್ದನ್ನ ಮಾತ್ರ ಇಟ್ರೆ ತುಂಬಾನೇ ಒಳ್ಳೇದು. ಹಾಗೆ ತರಕಾರಿಗಳನ್ನೆಲ್ಲ ನಾನು ಆಗ್ಲೇ ತೋರಿಸ್ತಾಗೆ ನಿಮ್ಮ ಮನೇಲೂ ಆರ್ಗನೈಸ್ ಮಾಡ್ತಿದ್ರೆ ತರಕಾರಿಗಳನ್ನ ಆದಷ್ಟು ವೈಟ್ ಕಲರ್ ಕಾಟನ್ ಬ್ಯಾಗ್ ಅಲ್ಲಿ ಹಾಕಿಟ್ಬಿಡಿ. ಕ್ಲೀನ್ ಆಗಿ ಇರುತ್ತೆ. ನೀರು ಹೊಡಿಯುತ್ತಲ್ಲ, ಆತರ ಮಾಯಿಶ್ಚರ್ ಎಲ್ಲ ಆಗೋದು ಆತರ ಏನೂ ಆಗೋದಿಲ್ಲ. ನೀವು ಫ್ರೆಶ್ ಆಗಿ ಯೂಸ್ ಮಾಡ್ಕೊಳ್ಬಹುದು. ಆಮೇಲೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ನಾನು ತೋರಿಸಾಗಿ ಟಿಶ್ಯೂ ಪೇಪರ್ ಅಲ್ಲಿ ಹಾಕಿಟ್ಕೊಂಡ್ರೆ ಕೂಡ ತುಂಬಾನೇ ಒಳ್ಳೇದು. ಎಸ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಬಾಯ್.